हलो स्नेहितरे, कर्नाटक राज्य सरकारवु गृहज्योति योजनेय भागवागि उचित विद्युत् नीडुत्तिदे। गृहज्योति योजने चालनेयल्लिद्दरू अक्टोबर तिंगलिनल्लि गृहज्योति योजनेय फलानुभविगळिगे 10 रूपायियिंद 20 रूपायिवरेगे बरुत्तिद्द बिल्न मोत्तदल्लि भारी हेच्चळवागिदे। अक्टोबर 12 रिंद कर्नाटक राज्यदाद्यंत विद्युत् बिल् वितरणे नडेयुत्तिदे। ಪ್ರತ್ಯೇಕವಾಗಿ ಕರಾವಳಿ ಭಾಗದಲ್ಲಿ ಹಲವಾರು ಗ್ರಾಹಕರ ವಿದ್ಯುತ್ ಬಿಲ್ ಗೃಹಜ್ಯೋತಿ ಯೋಜನೆಯ ಸರಾಸರಿಯಿಂದ ಮೀರಿ ನಿಂತಿದೆ. ಗೃಹಜ್ಯೋತಿ ಯೋಜನೆಯಿಂದ ಶೂನ್ಯದಿಂದ 40 ರೂಪಾಯಿ ಪಾವತಿಸಿದವರಿಗೆ ಅಕ್ಟೋಬರ್ ತಿಂಗಳಿನಲ್ಲಿ 300-400 ರೂಪಾಯಿ ವಿದ್ಯುತ್ ಬಿಲ್ ಬಂದಿದೆ. ಇದಕ್ಕೆ ಕಾರಣವೇನು? ವಿದ್ಯುತ್ ಬಿಲ್ ಏರಿಕೆಯಾದುದರ ಕುರಿತು ನೋಡುವಾಗ ಆಗಸ್ಟ್ ತಿಂಗಳಿನಲ್ಲಿ ಅಲ್ಪ ಸ್ವಲ್ಪ ಮಳೆ ಇದ್ದದ್ದು ಹಾಗೂ ಸೆಪ್ಟೆಂಬರ್ ತಿಂಗಳಿನಲ್ಲಿ ಮಳೆ ಇಲ್ಲದಿರುವುದು ಗಮನಿಸಬಹುದು. ಸೆಪ್ಟೆಂಬರ್ ತಿಂಗಳ ವಿದ್ಯುತ್ ಬಳಕೆಯ ಬಿಲ್ಲನ್ನು ಅಕ್ಟೋಬರ್ ತಿಂಗಳಿನಲ್ಲಿ ನೀಡಲಾಗುತ್ತದೆ. ಹೌದು, ವಾತಾವರಣ ಬದಲಾವಣೆ, ಮಳೆಗಾಲದಲ್ಲಿ ಫ್ಯಾನ್, ಎಸಿ ಮುಂತಾದ ಉಪಕರಣಗಳು ಬಳಕೆಯಾಗುವುದು ಕಡಿಮೆ, ಆಹಾರ ಬೇಗನೆ ಕೆಡುವುದಿಲ್ಲ. ಜುಲೈ ತಿಂಗಳ ನಂತರ ಸರಿಯಾದ ರೀತಿಯಲ್ಲಿ ಮಳೆ ಬಂದಿಲ್ಲ ಅನ್ನುವುದು ಎಲ್ಲರೂ ತಿಳಿದ ವಿಚಾರ. ಎಲ್ಲೆಡೆ ಬೇಸಿಗೆಯಾದಗೆ ಎದ್ದಿದೆ. ಫ್ಯಾನ್, ಎಸಿ ಬಳಕೆ ಹೆಚ್ಚಾಗಿದೆ. ಉಪಕರಣಗಳ ಬಳಕೆಯೂ ಹೆಚ್ಚಾಗಿದೆ. ವಿದ್ಯುತ್ ಉಪಕರಣಗಳ ಬಳಕೆಯ ಹೆಚ್ಚಳವು ಸರಾಸರಿ ಬಿಲ್ ಹೆಚ್ಚಲು ಕಾರಣವಾಗಿದೆ. ಅದು ಅಲ್ಲದೆ ವಿದ್ಯುತ್ ಫ್ರೀ ಎನ್ನುವ ಕಾರಣಕ್ಕೆ ಒಂದೆಡೆ ವಿದ್ಯುತ್ ಬಳಕೆ ಹೆಚ್ಚಿರಬಹುದು. ಆದರೆ ಯಾವುದೇ ರೀತಿಯ ತಾಂತ್ರಿಕ ದೋಷದಿಂದ, ಟೆಕ್ನಿಕಲ್ ಪ್ರಾಬ್ಲಮ್ಸ್ನಿಂದ ಬಿಲ್ ಹೆಚ್ಚಳವಾಗಿಲ್ಲವೆಂದು ಇಲಾಖೆ ತಿಳಿಸಿದೆ. ಆದಷ್ಟು ಕಡಿಮೆ ರೂಪದಲ್ಲಿ ವಿದ್ಯುತ್ ಬಳಕೆ ಮಾಡಿ ಶೂನ್ಯ ವಿದ್ಯುತ್ ಬಿಲ್ ಬರುವಂತೆ ನೋಡಿಕೊಳ್ಳಿ. ನಿಮಗೆ ಎಲ್ಲರಿಗೂ ಬರುವ ತಿಂಗಳು ಶೂನ್ಯ ವಿದ್ಯುತ್ ಬಿಲ್ ಬರಲಿ ಎಂದು ಪ್ರಾರ್ಥಿಸುತ್ತಿದ್ದೇನೆ. ಈ ವಿಡಿಯೋ ನೋಡಿದ ನಿಮಗೆಲ್ಲರಿಗೂ ಧನ್ಯವಾದಗಳು. ನೀವಿನ್ನೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ ಸಹಕರಿಸಿ.